ಪ್ರತಿಯೊಂದು ಜೀವಿಯಲ್ಲೂ ಪರಮಾತ್ಮ ಇರ್ತಾನೆ. ಇದು ಚಿಕ್ಕ ಮಾತು. ಅವನು ಹೇಳ್ತಾನೆ ಇರ್ತಾನೆ, ಇದು ಸರಿ, ಇದು ತಪ್ಪು, ಇದು ಒಳ್ಳೇದು, ಇದು ಕೆಟ್ಟದ್ದು, ಇದು ಮಾಡು, ಇದು ಮಾಡಬೇಡ ಅಂತ. ಅವನ ಮಾತು ಕೇಳದೆ ಇದ್ದವನು ಬದುಕಿದ್ದು ಸತ್ತಂಗೆ. ಅವನ ಮಾತು ಕೇಳೋನು ಏನಾದ್ರೂ ಕಡ್ದು ಕಟ್ಟೆ ಹಾಕ್ತಾನೆ, ನಿಂತರ. ಇದಿನ್ನೂ ಚಿಕ್ಕ ಮಾತು. ನನ್ನ ಇಷ್ಟು ವರ್ಷದ ಸರ್ವಿಸ್ನಲ್ಲಿ ತುಂಬಾ ಖುಷಿಯಾಗಿರೋ ಯಾರ್ದಾದ್ರೂ ಹೃದಯ ನಾನು ನೋಡಿದ್ರೆ ಅದು ನಿಂದೆ ಪರಮ. ಪಿಕ್ಚರ್ ಬಿಡ್ತಾ ಗೊತ್ತಿಲ್ಲ. ಇಲ್ಲೊಬ್ಳು ನನ್ ಫ್ರೆಂಡ್ ಇದ್ಲು, ನನ್ ಜೊತೆಗೂ ಇದ್ರು. ಅದೇನದು ಶಬ್ದ ಆಗ್ತಿದೆಯಲ್ಲ? ಇಲ್ಲಿ ಬಾಂಬ್ ಇಟ್ಟಿದಾರಂತೆ. ಬಾಂಬಾ? ನಿಮ್ ಮೂಗ್ಬಿಟ್ಟು ಸುಮ್ನೆ ಮೂಗ್ ಮೇಲೆ ಇಟ್ಕೊಂಡಿದ್ದೀರಾ ಇಲ್ಲ ತೂತ್ ಮಾಡಿ ಹಾಕೊಂಡಿದ್ದೀರಾ? ನನಗೆ ಡೈರೆಕ್ಟ್ ಆಗಿ ಬೈಬೋದು, ಸಿಗ್ತೀರಾ? ಸಾರಿ, ನನ್ಗೆ ಅದಕ್ಕೆಲ್ಲ ಟೈಮ್ ಇಲ್ಲ. ಹುಡುಗರು ನೀರ್ಲಿದ್ದಾಗ ಹುಡುಗಿರು ಫೋನ್ ತೆಗಿಯಲ್ಲ, ತಿಳ್ಕೊ. ಸ್ನಾನ ಮಾಡಿ. ಯಾಕೆ ನಿಮ್ಮನ್ನ ಫಾಲೋ ಮಾಡ್ತಿದ್ದೀರಾ? ಹಲೋ, ಹೋಗ್ಲಿ, ನಾನ್ ಯಾಕೆ ನಿಮ್ಮನ್ನ ಫಾಲೋ ಮಾಡ್ತಿದ್ದೀನಿ ಅದನ್ನಾದ್ರೂ ಹೇಳಿ. ಯಾರಿಗ್ ಗೊತ್ತು? ಹೇ, ಅದ್ ನಮ್ದು, ನೀವ್ ಹೇಳಂಗಿಲ್ಲ. ನಾನೇನೆ ಅಂದರೂನು ನನಗಿಂತ ಚೂಟಿ ನೀನು, ತುಟಿಯಲ್ಲಿಯೇ ಮುಚ್ಚಿಟ್ಟುಕೋ ಮುತ್ತೊಂದನು, ಕದಿಯುವ ಮುನ್ನವೇ ಪರವಶನಾಗಿನು, ಅರಿಯುವ ಮುನ್ನವೇ. ಪ್ರೀತಿನ ಉಳಿಸ್ಕೊಳಕ್ಕಾಗ್ದೇ ಇರೋನು ನಾಳೆ ನನಗೂ ಕೈ ಕೊಡಲ್ಲ ಅಂತ ಏನ್ ಗ್ಯಾರಂಟಿ? ಇನ್ಯಾವತ್ತೂ ನನಗೆ ಸಿಗ್ಬೇಡ. ಗುಡ್ ಬೈ. ಪರಮಾತ್ಮನಿಗೆ ಆತ್ಮನಿಗೆ ಹೆಂಗ್ ಮರಿ? ಯಾಕೋ ಅಳು ಬರಂಗಾಗ್ತಾರೆ. ಈಗ ನಾನು ಹತ್ತು ತುಂಬಾ ಒಳ್ಳೆಯವನಂತ ಪ್ರೂವ್ ಮಾಡೋ ಅವಶ್ಯಕತೆ ನನಗಿಲ್ಲ. ನಾನು ಒಳ್ಳೆಯವನಂತ ನಿನ್ಗನ್ಸ್ಬೇಕು. ಪ್ರೀತಿನ ಉಳಿಸ್ಕೊಳಕ್ಕಾಗ್ದೇ ಇರೋನು ನಾಳೆ ನನಗೂ ಕೈ ಕೊಡಲ್ಲ ಅಂತ ಏನ್ ಗ್ಯಾರಂಟಿ? ಬದುಕಲ್ಲಿ ತುಂಬಾ ಇಷ್ಟಪಟ್ಟಿದ್ದು ಒಂದನ್ನೇ, ಅದು ನೀನು. ನೀನು ಒಳ್ಳೆಯವನಲ್ಲ, ನಾನು ಇದ್ರ ಮಾತು ಕೇಳ್ಕೊಂಡು ಬದುಕೊಂಡು ಯಾರು ಇದನ್ನ ಬೈದಿರ್ಲಿಲ್ಲ. ಎಲ್ಲಿವರೆಗೂ ನಿನಗೆ ನನ್ನ ಮೇಲೆ ಅನುಮಾನ ಇರುತ್ತೋ ಅಲ್ಲಿವರೆಗೂ ಕೊಳೋ ಅಂತ ಅಳ್ತಾರೆ. ಆ ಕಡೆ ನಾನು ಅಳ್ತಾ ಇರ್ತೀನಿ. ಒಂದಿನ ಕಣ್ಣೀರ್ ಖಾಲಿ ಆಗುತ್ತೆ, ಅವತ್ ಬಾ, ನಾನು ನಿನ್ ಕಾಯ್ತಾ ಇರ್ತೀನಿ. ಅಕಸ್ಮಾತ್ ಬರ್ಲೇಬಾರ್ದು ಅನ್ಸಿದ್ರೆ ಬರ್ಬೇಡ, ಅವತ್ತು ನಿನ್ ಕಾಯ್ತಿರ್ತೀನಿ. ಈಗ ನೀರಲ್ಲಿ ನಿಮ್ಮನ್ನ ತಿರ್ಗಾ ಹೊತ್ಕೊಂಡೋ ಈಜ್ಕೊಂಡೋ ಕರ್ಕೊಂಡೋದ್ರೆ ನೀವು ಯಾವ ರೇಂಜ್ ತಪ್ಪು ತಿಳ್ಕೊತೀರಿ? ಮಾತಾಡ್ಬೇಡಿ ನನ್ನ ಹತ್ರ. ಸರಿ, ಇಬ್ರು ಸೇರ್ಕೊಂಡು ಏನ್ ಮಾಡೋದು ನೀವೇ ಹೇಳ್ಬಿಡ್ರಿ. ನನ್ನನ್ನ ಯಾಕ್ರಿ ಸೇರ್ಸ್ಕೊತೀರಾ? ಯಾವಾಗ ನೋಡಿದ್ರೆ ಇಬ್ರು ಸೇರ್ಕೊಂಡು ಅಂತ. ಐ ಕಾಂಟ್. ನಿನ್ನ ಕಣ್ಣಿಗಂತೂ ನಾನು ನಿರುಪಯೋಗಿಗಳು, ಇನ್ನು ಬೇರೆ ಏನು ಬೇಕು ಪ್ರೇಮ ಯೋಗಿಯಾಗಲು. ಮನಸ್ಸಲ್ಲಿ ಅಂದ ಮಾತು ತಡವಾಗಿ ಕೇಳಿದ್ದೇನು, ಗೊತ್ತಿಲ್ಲದೆ ನಾಗೀಚಲೆ ಹೆಸರೊಂದನು ಅಳಿಸಲು ಮುನ್ನವೇ. ಸತ್ತೋಗ್ಬಿಡ್ತೀನಿ ಅಷ್ಟೇ. ಇವಾಗ ಯಾಕೆ ಹಂಗಂದೆ ನೀನು? ನೀನ್ ಯಾವಾಗ್ಲೂ ಹೇಳ್ತಿಲ್ಲ, ಅದಕ್ಕೆ ನಾನು ಹೇಳಿದ್ನಪ್ಪ. ನೀನ್ ಹಂಗೆಲ್ಲ ಅನ್ಬೇಡ, ನನಗೆ ಅಳು ಬರುತ್ತೆ. ನೀನ್ ಹಾಗೆಲ್ಲ ಮಾತಾಡಿದ್ರೆ ನನಗೆ ತಡ್ಕೊಳಕ್ ಆಗಲ್ಲ. ಹೃದಯಕ್ಕೆ ತುಂಬಾ ಸಂತೋಷ ಆದಾಗ ಅದು ನಿಂತು ಹೋಗುತ್ತೆ ಅಂತ ನಮ್ಮಪ್ಪ ಹೇಳ್ತಾ ಇದ್ರು. ಅವಳ ಮುಖದಲ್ಲಿ ಆ ಸಂತೋಷ ಇತ್ತು, ತೃಪ್ತಿ ಇತ್ತು. ಅವಳು ಸತ್ತಿದ್ದಾಳೆ ಅಂತ ನಾನು ಅವತ್ತು ನಂಬಿಲ್ಲ, ಇವತ್ತು ನಂಬಲ್ಲ. ನನಗೆ ನೆನಪಿರೋದು ಅವಳ ನಗು ಮಾತ್ರ.
ಕನಸಲಿ ತುಂಬ ಕೆಟ್ಟಿರುವೆನು ನಿನ್ನನ್ನು ಕೇಳದೆ ರೆಕ್ಕೆಯ ನೀನೆ ಕಟ್ಟಿರಲು ಈ ಹೃದಯವು ಹಾರಿದೆ ನನ್ನ ಕೌತುಕ ಒಂದೊಂದೇ ಹೇಳಬೇಕು ಆಲಿಸುವಾಗ ನೋಡು ನನ್ನನ್ನೇ ಸಾಕು ಅವಳಿಗೆ ನನ್ನ ಹೊಡೆಯೋದಿಷ್ಟ, ನನ್ನ ಕಚ್ಚೋದಿಷ್ಟ, ಜಗಳಾಡೋದಿಷ್ಟ. ಅಲ್ಲೆಲ್ಲ ನನಗೆ ವಿಪರೀತ ನಗು ಬರ್ತಿತ್ತು, ಸಂಗೀತ ಕೇಳಿಸ್ತಿತ್ತು. ಸಂಕೋಚವು ನೀನಗಲು ಮೈ ತಾಕಿದೆ ನನ್ನ ಬೆನ್ನು ನಾಚುತ್ತಿಹುದು ನೋಡುತ್ತಿರಲು ನೀ ಬದುಕಲು ತುಂಬಾ ಇಷ್ಟಪಟ್ಟಿದ್ದು ಅದು ನೀನು. ಅವತ್ತು ನಾನ್ ಮಲಗಿರೋ ತರ ನಾಟಕ ಆಡ್ತಿದ್ದೆ, ಅವಾಗ ಅವಳೊಂದು ಒಳ್ಳೆ ಕೆಲಸ ಮಾಡಿದ್ಲು. ತುಂಬ ಮುತ್ತು ಬಂದಿದೆ ಒಮ್ಮೆ ದೃಷ್ಟಿ ತೆಗೆಯಲೇ ನನಗೆ ಬುದ್ಧಿ ಎಲ್ಲಿದೆ ಒಮ್ಮೆ ಕಚ್ಚಿ ನೋಡಲೇ ನಿನ್ನ ತೋಳು ನನ್ನದೇ ಇತ್ತು ಬಿಡಲೇ. ತಿಥಿ ವಡೆ ಅಂದ್ರೆ ಏನು ಎಕ್ಸ್ಪ್ಲೇನ್ ಮಾಡಿ. ಸಂದರ್ಭದೊಂದಿಗೆ ವಿವರಿಸಿ. ಕಾಲಗರ್ಭದಲ್ಲಿ ತಿಥಿ ಮತ್ತು ವಡೆ, ಇದು ಒಂದು ರೀತಿ ನಿರ್ವಿಕಾರದಲ್ಲಿ ಪ್ರಜ್ವಲಿಸಿದ ಕ್ಷಾಕಿರಣಗಳು ವಡೆಯ ಒಂದು ಪಾರ್ಶ್ವದಲ್ಲಿ ಬಿದ್ದು ಪ್ರತಿಫಲಿಸಿದ ಪರಿಣಾಮವಾಗಿ ಅದು ನಿಮ್ಮ ಮುಖದ ಮೊಡವೆಯ ಬಣ್ಣದ ಹೋಲಿಕೆಯೊಂದಿಗೆ ತುಟಿಗಳ ಮಂದಹಾಸವಾಗಿ ಪರಿವರ್ತನೆಗೊಂಡು ನಮ್ಮ ಎದೆಯೆಂಬ ಖಾಲಿ ಡಬ್ಬದಲ್ಲಿ ವಿಲೀನಗೊಂಡು ದುರದೃಷ್ಟವಶ ಉದ್ದಿನ ಬೇಳೆಯಾಗಿ ವಿಕಸನ ಹೊಂದಿ ತೈಲದಲ್ಲಿ ಬೆಂದು ತಿಥಿವಡೆಯಾಗಿ ರೂಪುಗೊಳ್ಳುತ್ತದೆ. ಅಷ್ಟೇ ನಮಗೆ ಗೊತ್ತಿರೋದು. ಹೃದಯಕ್ಕೆ ತುಂಬಾ ಸಂತೋಷ ಆದಾಗ ಅದು ನಿಂತು ಹೋಗುತ್ತೆ ಅಂತ ನಮ್ಮಪ್ಪ ಹೇಳ್ತಾ ಇದ್ರು. ಅವಳ ಮುಖದಲ್ಲಿ ಆ ಸಂತೋಷ ಇತ್ತು, ತೃಪ್ತಿ ಇತ್ತು. ಅವಳು ಸತ್ತಿದ್ದಾಳೆ ಅಂತ ನಾನು ಅವತ್ತು ನಂಬಿಲ್ಲ, ಇವತ್ತು ನಂಬಲ್ಲ. ನನಗೆ ನೆನಪಿರೋದು ಅವಳ ನಗು ಮಾತ್ರ. ಏನೋ ಬೇಜಾರು ನಿಂಗೆ? ಯಾಕೆ ಅಳ್ತಾ ಇದೀಯಾ? ಅವಳು ಬೇಡ ಅನ್ಬಿಟ್ಲು ಪಪ್ಪ, ಹೊಟ್ಟೋದ್ಲು. ಹಿಂತಿರುಗಿ ಹೋಗುವ ದಾರಿಯಲ್ಲಿ ಮಲಗಿದೆ ನನ್ನಿದೆಯ ಮೊದಲ ಮಾತು ಅಳುತ್ತಲಿದೆ ನೆನಪೊಂದು ಕುಳಿತು. ಕೊನೆವರೆಗೂ ನಿನ್ ಖುಷಿನೇ ನನ್ ಖುಷಿ, ಆದ್ರೆ ನಿನ್ ಖುಷಿಲಿ ನಾನಿರಕ್ಕಾಗಲ್ಲ. ನಿನಗೆ ಕಣ್ಣೀರ್ ಬರ್ಸೋ ನಾನು ಆಗ್ಬಾರ್ದು ಸಾಧ್ಯ. ವರ್ಷವನಾಗ್ಬೇಕು. ಒಳ್ಳೆಯವನಾಗೇ ಇರೋದು ಕೆಟ್ಟವನಾಗಿರೋದಕ್ಕಿಂತ ಕಷ್ಟ. ನಾನು ಕೆಟ್ಟವನಾಗೆ ಎದ್ಬಿಡ್ತೀನಿ. ಅವಳು ಎಷ್ಟು ಒಳ್ಳೆಯವಳಲ್ವಾ? ಕೇಳಿದ ತಕ್ಷಣ ಹೂ ಅನ್ನೋದ್ ನೋಡು. ಅವಳನ್ನ ಕಟ್ಕೊಳಕ್ಕೆ ನನ್ ಪರ್ಮಿಷನ್ ಕಾಯ್ತಾ ಇದ್ಯಾ ನೀನು? ಬಿಟ್ಟಿದ್ರೆ ಹಂಗೆ ಓಡೋಕ್ ತಪ್ಕೊಂಡ್ ಬಿಡ್ತಿದ್ದೆ ಅಲ್ಲ? ನಾನು ಎಷ್ಟು ಆರಾಮಾಗಿದ್ದೀನಿ ಅಂತ ನಿನಗೆ ಗೊತ್ತೇ ಇಲ್ಲ. ನಾನ್ ಸತ್ತೋಗಿರೋದು ಆರಾಮ ನಿನ್ಗೆ? ಹಾ. ನಿಂಗ್ ನಿಜವಾಗ್ಲೂ ನನ್ ನೆನ್ಪಿದೇನೋ ರಾಸ್ಕಲ್? ಪರಮಾತ್ಮನಿಗೆ ಆತ್ಮ ನೀನು ಹೆಂಗ್ ಮರಿ. ನಿನ್ನ ತುಂಟ ಕಣ್ಣಲ್ಲಿದೆ ಮಡಚಿಟ್ಟ ಕೊನೆವರೆಗೂ ನಿನ್ ಖುಷಿನೇ ನನ್ ಖುಷಿ,